ಚಿಕ್ಕಬಳ್ಳಾಪುರ ಜಿಲ್ಲಾ ತೋಟಗಾರಿಕೆ ಇಲಾಖೆ ಗುಡಿಬಂಡೆ ತಾಲೂಕಿನ ತೋಟಗಾರಿಕೆ ಇಲಾಖೆ ವತಿಯಿಂದ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯ ಯಶೋಗಾಥೆ. ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿ ಪಿಆರ್ ಸುರೇಂದ್ರ ಗುಡಿಬಂಡೆ ತಾಲೂಕಿನ ಈ ರೈತ ತೋಟಗಾರಿಕೆ ಇಲಾಖೆಯಿಂದ ಕಳೆ ತೆಗೆಯುವ ಯಂತ್ರವನ್ನು ಪಡೆದುಕೊಂಡಿದ್ದಾರೆ. ನಮ್ಮದು ಬಂದು 10 ಎಕರೆ ಜಮೀನೈತೆ. ಅದರಲ್ಲಿ ನಾವು ರೇಷ್ಮೆ ಮೇಯಿಸ್ತಾ ಇದ್ದೀವಿ. ಆಮೇಲೆ ಇಲ್ಲಿ ದಾಳಿಂಬೆ ಹಾಕಿದ್ದೀವಿ. ಆಮೇಲೆ ಅದರ ಮಧ್ಯದಲ್ಲಿ ಬಂದುಬಿಟ್ಟು ನಾವು ಕಳೆಂಗ್ರಿ ಇದಾಕಿದ್ದೀವಿ. ಮೊದಲು ಎತ್ತುಗಳಲ್ಲಿ ಮಾಡ್ತಾಯಿದ್ದೀವಿ ಸರ್. ನಾವು ಎತ್ತುಗಳಲ್ಲಿ ಇವಾಗ ಕಷ್ಟ, ಎತ್ತುಗಳು ಯಾರೂ ಇಟ್ಕೊಂಡಿಲ್ಲ, ಅದು ಮೇಯಿಸೋದು ಎಲ್ಲ ಕಷ್ಟ ಆಗೈತೆ ಅಂತ ಹೇಳ್ಬಿಟ್ಟು ಇವಾಗ ಇದ್ರದ್ದು ಪವರ್ ವೀಡರ್ ಅಂತ ತೊಗೊಂಡಿದ್ವಿ. ಅದ್ರ ಬದಲು ಎತ್ತುಗಳಲ್ಲಿ ಏನು ಕೆಲಸ ಮಾಡ್ತೀವೋ ಅದರಲ್ಲಿ ಪವರ್ ವೀಡರಲ್ಲಿ ನಾವು ಮಾಡ್ತಾಯಿದ್ದೀವಿ. ಆಮೇಲೆ ಟ್ರ್ಯಾಕ್ಟ್ರು ಇಟ್ಕೊಂಡಿದ್ದೀವಿ ಸರ್. ಎತ್ತುಗಳು ಅಂದರೆ ನಾವು ಮನುಷ್ಯ ಇದ್ದಲೇ ಇರಬೇಕು, ಅದಕ್ಕೆ ಮೇವು ಹಾಕೋದಕ್ಕೆ ಎಲ್ಲ ಸೌಕರ್ಯ ಮಾಡೋದಕ್ಕೆ. ಇದಾದರೆ ಎತ್ತುಗಳಲ್ಲಿ ಸ್ವಲ್ಪ ನಾವು ಬೆಳೆ ಇಕ್ಕಿರ್ತೀವಿ, ಅದರಲ್ಲೆಲ್ಲ ಕಳೆ ತೆಗೆಯುವಾಗೆಲ್ಲ ತುಳಿತವೆ. ಇದರಲ್ಲಾದ್ರೂ ನಾವು ಕರೆಕ್ಟಾಗಿ ಮನುಷ್ಯ ಕರೆಕ್ಟಾಗಿ ಹೋಗ್ಬೋದು, ಈ ಕಳೆ ಎಲ್ಲ ತೆಗಿಬೋದು ಸರ್. ಇದು ನಾವು ತೋಟಗಾರಿಕೆ ಇಲಾಖೆಯಿಂದ ಹೋಗಿ ಕೇಳಿದ್ವಿ ಸರ್ನ. ಅವ್ರು ಬಂದುಬಿಟ್ಟು ಇವಾಗ ಸಬ್ಸಿಡಿ ಇದೆಯಪ್ಪ, ತೊಗೋಬೋದು ಅಂತೇಳಿದರು. ಅವ ನಾವು VST ಕಂಪ್ನಿ ಚೆನ್ನಾಗೈತೆ ಅಂತೇಳಿದರು. ಅವರು ಚಿಕ್ಕಬಳ್ಳಾಪುರದಲ್ಲಿ ಮುನ್ರಾಜ್ ಅಂತಿದ್ದಾರೆ ಡೀಲರು, ಅವ್ರ ಹತ್ರ ತೊಗೊಂಡಿದ್ವಿ ಸರ್. 92,000 ಬಿತ್ತು ಸರ್, ಅದು 45,000 ರೈತರ ವದಕ್ಕೆ ಸಬ್ಸಿಡಿ ನಮಗೆ ರಿಟರ್ನ್ ಬಂತು ಸರ್. ಸರ್ ಸರ್ಕಾರದಿಂದ ಅಂದರೆ ಸಬ್ಸಿಡಿ ಕೊಡ್ತಾ ಇದೆಯಲ್ಲ ಸರ್, ನಮಗೆ ಸ್ವಲ್ಪ ಅನುಕೂಲ ಆಗುತ್ತಲ್ಲ. 90,000 ಇರೋದು ನಮ್ಗೆ ಅರ್ಧ ರೇಟ್ ಕೊಡ್ತಾ ಇದೆಯಲ್ಲ, ಬಡವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಸರ್. ಸರ್ ನಮ್ಮ ಪ್ರತಿಯೊಂದಕ್ಕೂ ಬೆಳೆಯಲ್ಲೂ ನಾವು ಇದು ಮಾಡ್ಕೊತೀವಿ ಸರ್. ಪೊಲಗಾಕೋದ್ರಿಂದ ಇವು ಹುಲ್ಲು ಬೆಳೀತದೆ, ಅದನ್ನು ಕಳೆ ತೆಗಿಬೇಕಂದ್ರೆ ಕೂಲಿ ಲೇಬರ್ ಜಾಸ್ತಿ. ನಾವು ಒಂದು ಲೀಟ್ರ್ ಪೆಟ್ರೋಲ್ ಹಾಕ್ಕೊಂಡ್ರೆ ಸುಮಾರು ಅಂದರೆ 1.5 ಎಕರೆ ನಾವು ಕ್ಲೀನ್ ಮಾಡ್ಕೋಬೋದು ಸರ್, ಕಳೆ ತೆಗಿಯೋದೆಲ್ಲ. ಇವಾಗ ನಾವು ಇದರಲ್ಲಿ ತೋಟದಲ್ಲಿ ಇದು ಮಾಡ್ತೀವಿ, ರೇಷ್ಮೆ ತೋಟದಲ್ಲಿ ಅನುಕೂಲ ಮಾಡ್ತೀವಿ. ಆಮೇಲೆ ಕಳೆ ತೆಗಿಯೋದಕ್ಕೆ ಇದು ಪೊಲಗು ಅಂತ ಆಗ್ತಾರಲ್ಲ, ನಾವು ಎತ್ತುಗಳಲ್ಲಿ ಹಾಕೋಬೋದ್ರು ಇದರಲ್ಲೇ ಇದು ಮಾಡ್ಕೋಬೋದು ಸರ್. ಸರ್ ಸ್ವಲ್ಪ ಹೆಚ್ಚು ಕಮ್ಮಿ ಲೇಬರ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಅನುಕೂಲ ಇದೆ ಸರ್. ಇದಕ್ಕೆ ಸುಮಾರು 30,000 ಉಳಿತಾಯ ಆಗಿದೆ ಸರ್. ನಾವು ಲೇಬರ್ ಅಂದರೆ 200 ರೂಪಾಯಿ, ಸೀಸನಲ್ಲಿ 300 ರೂಪಾಯಿ ಕೊಡಬೇಕು ಹೆಣ್ಣಾಳಿಗೆ. ಇದರಿಂದ ನಾವು ಸ್ವಂತ ಮಾಡ್ಕೋಬೋದು ಸರ್. ಸರ್ ನಾವು ಫಸ್ಟ್ ಹಣ ಕಟ್ಬಿಟ್ಟು ತೊಗೊಂಡಿರೋದು 185,000 ನಮಗೆ 2 ಕಂತಲ್ಲಿ ಇದು ಮಾಡಿದೆ ಸರ್, ಸಬ್ಸಿಡಿ ಅಮೌಂಟು ನಮ್ಮ ಅಕೌಂಟ್ಗೆ ಸೀದಾ ಇದು ಬಂತು.